ಸರಿ ಕಾಂಗ್ರೆಸ್ ಕಾಂಗ್ರೆಸ್ ಮುಂದೆ ಪಟ್ಟಿ ಬೆಲ್ಲ ಆಮೇಲೆ ಮಾತಾಡ್ತೀನಿ ಬಿಡಿ. ಸರಿ ಬೇಕಾದ್ರೆ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ ಮುಕ್ತ ಮಾರುಕಟ್ಟೆ ವ್ಯವಸ್ಥೆನಲ್ಲಿ ನಾವು ಎಲ್ಲಿ ಯಾವ ರಾಜ್ಯದಲ್ಲಿ ಬೇಕಾದ್ರೂ ಮಾರ್ಬೋದು. ಬಿಜೆಪಿ ನಾಯಕರು ರಾಜ್ಯಕ್ಕೂ ಅಮೂಲ್ ಬಂದ್ರೆ ಅದಕ್ಕೆ ತೊಂದರೆ ಏನು ಅನ್ನೋದು ಕೆಲವು ಹೇಳ್ತಾರೆ ಸರ್. ಇದಕ್ಕೆ ನಿಮ್ಮ ತೊಂದರೆ ಏನಂತಂದ್ರೆ ಈಗ ಬೇರೆವೆಲ್ಲ ಈಗ ನಮ್ಮ ರೇಷ್ಮೆ ಬೇರೆ ಬೇರೆದನ್ನೆಲ್ಲ ನೀವೆಲ್ಲ ನಿಯಂತ್ರಣ ಮಾಡೋದಿಲ್ವೇ? ಬೇರೆ ಇದೆಲ್ಲ ಹೊರಗಡೆಯಿಂದ ಬರೋಂಥ ಸಾಮಾನುಗಳನ್ನೆಲ್ಲ ನೀವೆಲ್ಲ ನಿಲ್ಲಿಸ್ಲಿಲ್ವೇ? ನೀವು ತೀರಾ ನಿಲ್ಲಿಸಿ ಅಂತ ನಾನು ಹೇಳೋದಿಲ್ಲ. ಮುಕ್ತ ಮಾರುಕಟ್ಟೆ ಸರಿ, ನಮ್ಮ ರೈತರನ್ನ ಉಳಿಸ್ಕೋಬೇಕಲ್ಲಪ್ಪ, ನಿಮ್ಮ ಮಕ್ಕಳನ್ನ ಉಳಿಸ್ಕೋಬೇಕಲ್ಲ. ನಮಗೆ ಬೇಕಾ ಇರಲಿ ಅಮೂಲು ಇರಲಿ, ಅಮೂಲು ಬೇರೆ ಬೇರೆ ಕಡೆ ಎಲ್ಲ ಮಾಡ್ತಾರೆ. ಸದ್ಯಕ್ಕೆ ಫಸ್ಟು ನಿಮ್ಮ ಮನೆ ರೈತರನ್ನ ನಿಮಗೋಸ್ಕರ ಇಲ್ಲಿ ಬಡದಾಡ್ತಾ ಇರೋದ ರೈತರನ್ನ ಏನು ನಾವು ರೈತರು ತ್ಯಾಗ ಮಾಡಿ ಕಡಿಮೆ ದರದಲ್ಲಿ ಈಗ ನಾವು ಮಾರ್ತಾ ಇದೀವಲ್ಲ, ನಮ್ಗೆ ಲಾಸ್ ಆದರೂ ಕೂಡ ನಿಮ್ಗೆ ಆಗ್ತಾ ಇದೀವಲ್ಲ, ನೀವೇ ಪ್ರೋತ್ಸಾಹ ಕೊಟ್ಟಿದ್ದೀರಲ್ಲ. ಸರಿ ಕಾಂಗ್ರೆಸ್ ಕಾಂಗ್ರೆಸ್ ಮುಂದೆ ಪಟ್ಟಿ ಬೆಲ್ಲ ಆಮೇಲೆ ಮಾತಾಡ್ತೀನಿ ಬಿಡಿ. ಸರಿ ಬೇಕಾದ್ರೆ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ ಮುಕ್ತ ಮಾರುಕಟ್ಟೆ ವ್ಯವಸ್ಥೆನಲ್ಲಿ ನಾವು ಎಲ್ಲಿ ಯಾವ ರಾಜ್ಯದಲ್ಲಿ ಬೇಕಾದ್ರೂ ಮಾರ್ಬೋದು. ಬಿಜೆಪಿ ನಾಯಕರು ರಾಜ್ಯಕ್ಕೂ ಅಮೂಲ್ ಬಂದ್ರೆ ಅದಕ್ಕೆ ತೊಂದರೆ ಏನು ಅನ್ನೋದು ಕೆಲವು ಹೇಳ್ತಾರೆ ಸರ್. ಇದಕ್ಕೆ ನಿಮ್ಮ ತೊಂದರೆ ಏನಂತಂದ್ರೆ ಈಗ ಬೇರೆವೆಲ್ಲ ಈಗ ನಮ್ಮ ರೇಷ್ಮೆ ಬೇರೆ ಬೇರೆದನ್ನೆಲ್ಲ ನೀವೆಲ್ಲ ನಿಯಂತ್ರಣ ಮಾಡೋದಿಲ್ವೇ? ಬೇರೆ ಇದೆಲ್ಲ ಹೊರಗಡೆಯಿಂದ ಬರೋಂಥ ಸಾಮಾನುಗಳನ್ನೆಲ್ಲ ನೀವೆಲ್ಲ ನಿಲ್ಲಿಸ್ಲಿಲ್ವೇ? ನೀವು ತೀರಾ ನಿಲ್ಲಿಸಿ ಅಂತ ನಾನು ಹೇಳೋದಿಲ್ಲ. ಮುಕ್ತ ಮಾರುಕಟ್ಟೆ ಸರಿ, ನಮ್ಮ ರೈತರನ್ನ ಉಳಿಸ್ಕೋಬೇಕಲ್ಲಪ್ಪ, ನಿಮ್ಮ ಮಕ್ಕಳನ್ನ ಉಳಿಸ್ಕೋಬೇಕಲ್ಲ. ನಮಗೆ ಬೇಕಾ ಇರಲಿ ಅಮೂಲು ಇರಲಿ, ಅಮೂಲು ಬೇರೆ ಬೇರೆ ಕಡೆ ಎಲ್ಲ ಮಾಡ್ತಾರೆ. ಸದ್ಯಕ್ಕೆ ಫಸ್ಟು ನಿಮ್ಮ ಮನೆ ರೈತರನ್ನ ನಿಮಗೋಸ್ಕರ ಇಲ್ಲಿ ಬಡದಾಡ್ತಾ ಇರೋದ ರೈತರನ್ನ ಏನು ನಾವು ರೈತರು ತ್ಯಾಗ ಮಾಡಿ ಕಡಿಮೆ ದರದಲ್ಲಿ ಈಗ ನಾವು ಮಾರ್ತಾ ಇದೀವಲ್ಲ, ನಮ್ಗೆ ಲಾಸ್ ಆದರೂ ಕೂಡ ನಿಮ್ಗೆ ಆಗ್ತಾ ಇದೀವಲ್ಲ, ನೀವೇ ಪ್ರೋತ್ಸಾಹ ಕೊಟ್ಟಿದ್ದೀರಲ್ಲ.